ಈಗ ನಾವು ಬಂದಿದ್ದೀವಿ ಹೂವರ್ ಡ್ಯಾಮ್ಗೆ. ಸೊ ಈ ಹೂವರ್ ಡ್ಯಾಮ್ನ ಕಟ್ಟಿರುವಂಥದ್ದು ಕೊಲರಾಡೋ ರಿವರ್ಗೋಸ್ಕರ ಅಂತ ಕಟ್ಟಿರುವಂಥ ಡ್ಯಾಮ್ ಇದು ಕನ್ಸ್ಟ್ರಕ್ಷನ್ ಆಗಿರೋದು 1935ನಲ್ಲಿ. ಗ್ರೇಟ್ ಡಿಪ್ರೆಷನ್ ನಡೀತಾ ಇದ್ದಂಥ ಟೈಮ್ನಲ್ಲಿ ಭಾಳ ಜನ ಕೆಲಸ ಇಲ್ಲದೇ ಈ ಡ್ಯಾಮ್ ಕನ್ಸ್ಟ್ರಕ್ಷನ್ನಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಬಂದಿದ್ದರು. ಸೊ ಈ ಡ್ಯಾಮ್ನ ಕಟ್ಟೋದಕ್ಕೆ ಸುಮಾರು ಒಂದು 22,000 ಜನದಷ್ಟು ಕಷ್ಟಪಟ್ಟಿದ್ದಾರೆ. ಹಾಗೆ ಈ ಕೊಲರಾಡೋ ರಿವರ್ ಏನಿದೆ ಇದು 7 ರಾಜ್ಯಗಳಲ್ಲಿ ಇಲ್ಲಿ US-ನಲ್ಲಿ 7 ರಾಜ್ಯದಲ್ಲಿ ಹರಿಯುತ್ತೆ. ಸೊ ಈ 7 ರಾಜ್ಯದಲ್ಲೂ ಪರ್ಮಿಷನ್ ತಗೊಂಡು ಈ ಡ್ಯಾಮ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇದು ಕಾಂಕ್ರೀಟ್ ಆರ್ಚ್ ಡ್ಯಾಮ್ ಇದು. ಸೊ ಈ ಆರ್ಚ್ ಡ್ಯಾಮ್ಗೆ ಯೂಸ್ ಮಾಡಿರೋವಂಥ ಕಾಂಕ್ರೀಟ್ ಬಂದು ಈಸ್ಟ್ ಕೋಸ್ಟಿಂದ ವೆಸ್ಟ್ ಕೋಸ್ಟ್ವರೆಗೂ ಒಂದು ರೋಡ್ ಮಾಡ್ಬೋದಂತೆ, ಅಷ್ಟು ಕಾಂಕ್ರೀಟ್ನ ಯೂಸ್ ಮಾಡಿದ್ದಾರೆ. ಹಾಗೆ ಇದಕ್ಕೆ ಹೂವರ್ ಡ್ಯಾಮ್ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಇದನ್ನು ಕಟ್ಟೋಂಥ ಟೈಮ್ನಲ್ಲಿ ಪ್ರೆಸಿಡೆಂಟ್ ಆಗಿದ್ದವರು ಹರ್ಬರ್ಟ್ ಹೂವರ್ ಅಂತ. ಸೊ ಹಾಗಾಗಿ ಈ ಡ್ಯಾಮ್ಗೆ ಹೂವರ್ ಡ್ಯಾಮ್ ಅಂತ ಹೆಸರು ಬಂದಿದೆ. ಮತ್ತು ಇದ್ರ ತೂಕ ಎಷ್ಟು ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಸುಮಾರು 18 ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ನಷ್ಟು ತೂಕ ಇದೆ ಈ ಡ್ಯಾಮು. ನಮ್ಮ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವೀಗ ಡ್ಯಾಮ್ನ ಹತ್ತಿರದಿಂದ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಪೇಯ್ಡ್ ಪಾರ್ಕಿಂಗು ಇದೆ, ಹಾಗೆ ಫ್ರೀ ಪಾರ್ಕಿಂಗ್ ಕೂಡ ಇದೆ. ಮತ್ತು ನಾವು ಡ್ಯಾಮ್ ವ್ಯೂನ ಈ ಥರ ಸಿಗುತ್ತೆ ನಮಗೆ ನೋಡೋದಕ್ಕೆ. ನಾವೀಗ ನೋಡ್ದಿರೋಂಥ ಜಾಗದಲ್ಲಿಂದ ನೋಡೋದು ಇದು ಫ್ರೀ ಆಗಿದೆ, ಇಲ್ಲಿ ಎಂಟ್ರೆನ್ಸ್ ಏನೂ ಇಲ್ಲ. ಆದರೆ ಕಂಪ್ಲೀಟ್ ವ್ಯೂ ಕಾಣೋದಿಲ್ಲ ಡ್ಯಾಮ್ದು. ಹಾಗೆ ಪೂರ್ತಿ ವ್ಯೂ ನಮಗೆ ಚೆನ್ನಾಗಿರೋ ವ್ಯೂ ಬೇಕು ಅಂತ ಅಂದರೆ ನಾವು ವಿಸಿಟರ್ ಸೆಂಟರ್ನಲ್ಲಿರುವಂಥ ಅಬ್ಸರ್ವೇಷನ್ ಟವರ್ಗೆ ಹೋಗಬೇಕು. ನಾವು ಪೂರ್ತಿಯಾಗಿ ನೋಡೋಣ ಅಂತ ಅಂದ್ಬಿಟ್ಟು ನಾವು ಅಬ್ಸರ್ವೇಷನ್ ಟವರ್ಗೆ ನೆಕ್ಸ್ಟ್ ಹಾಗೇ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಮಕ್ಕಳು ಇರೋರು ಟ್ರಾವೆಲ್ ಮಾಡ್ತಿದ್ರೆ ಸ್ಟ್ರೋಲರ್ ಯೂಸ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ನಾವು ಹೋಗಿದ್ದಂಥ ಟೈಮ್ ಇದು ನವಂಬರ್ ಆಗಿದ್ದರಿಂದ ಇದು ವಾರ್ಮ್ ಆಗಿದೆ. ನಮಗೆ ಚಳಿ ಇರುತ್ತೆ ಅಂದ್ಕೊಂಡು ನಾವು ಜಾಕೆಟ್ ಹಾಕೊಂಡು ಹೋಗಿದ್ವಿ. ಬಟ್ ಸ್ಟಿಲ್ ಅಲ್ಲಿ ವಾಕ್ ಮಾಡಬೇಕಾದ್ರೆ ನಮಗೆ ಅಷ್ಟು ಜಾಕೆಟ್ ಎಲ್ಲ ಬೇಕಿರಲಿಲ್ಲ ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆಯೇ ಸಮ್ಮರಲ್ಲಿ ಮಾತ್ರ ತುಂಬಾ ಬಿಸಿಲಿರುತ್ತೆ, ಹೀಟ್ ಜಾಸ್ತಿ ಇರುತ್ತೆ ಈ ಜಾಗದಲ್ಲಿ. ಸೊ ಈಗ ನೆಕ್ಸ್ಟ್ ನಾವು ಇಲ್ಲಿಂದ ವಿಸಿಟರ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ನಾವು ಇಲ್ಲಿದ್ದೀವಿ. ಸೊ ಈ ಕಡೆ ಸ್ಟೇಟ್ ಬಂದಿದ್ದು ನೆವಾಡ, ಇದು ಆರಿಜೋನಾ. ಸೊ ಈ ಎರಡರ ಬಾರ್ಡರ್ ಮಧ್ಯದಲ್ಲಿರೋದು ಈ ಡ್ಯಾಮು. ಈ ಡ್ಯಾಮ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಏನೇನಾಯಿತು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಡ್ರಾಟ್ ಇತ್ತು, ಫ್ಲಡ್ ಇತ್ತು ಅಂತೆಲ್ಲ. ಹಾಗೆಯೇ ಇಲ್ಲಿ ಬಂದರೆ ನಾನು ಆಗಲೇ ಹೇಳಿದಾಗೆ ಪ್ರೆಸಿಡೆಂಟ್ ಹೂವರ್ ಇವರೇ ಫಸ್ಟ್ ಕಾಣಿಸ್ತಾ ಇದ್ದಾರಲ್ಲ. ನಾವು ವಿಸಿಟರ್ ಸೆಂಟರ್ ಒಂದಕ್ಕೆ ಅಡ್ಮಿಷನ್ ತೊಗೊಂಡಿರೋದ್ರಿಂದ ಇದು ಒಬ್ಬರಿಗೆ $10 ಆಗುತ್ತೆ. ಬಟ್ ಇಲ್ಲಿ ಬೇರೆ ಟೂರ್ಸ್ ಎಲ್ಲನೂ ಇರುತ್ತೆ, ಡ್ಯಾಮ್ ಟೂರ್ಸು. ಹಾಗೆಯೇ ಇಲ್ಲಿ ಎಲೆಕ್ಟ್ರಿಸಿಟಿ ಹೇಗೆ ಜನ್ರೇಟ್ ಮಾಡ್ತಾರೆ ಅಂತ ಟೂರ್ಗಳೆಲ್ಲ ಇರುತ್ತೆ. ಇಂಟ್ರೆಸ್ಟ್ ಇದ್ದರೆ, ಜಾಸ್ತಿ ಹೊತ್ತು ಟೈಮ್ ಇದ್ದರೆ ಇದನ್ನು ಕೂಡ ತೊಗೋಬೋದು. ಮತ್ತು ಇಲ್ಲೆಲ್ಲ ಹೇಗೆ ಕಷ್ಟಪಟ್ಟು ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಡಿಪಿಕ್ಟ್ ಮಾಡಿ ತೋರಿಸಿದ್ದಾರೆ, ಭಾಳನೇ ಚೆನ್ನಾಗಿದೆ. ಇಲ್ಲಿ ವಿಸಿಟರ್ ಸೆಂಟರ್ನಲ್ಲಿ ಈ ಥರ ವಿಡಿಯೋ ಪ್ಲೇ ಮಾಡ್ತಾ ಇದ್ದಾರೆ. ಡ್ಯಾಮ್ ಹೇಗೆ ಕನ್ಸ್ಟ್ರಕ್ಷನ್ ಆಗಿದ್ದು ಅಂತ ಫುಲ್ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಇಂಟ್ರೆಸ್ಟ್ ಇದ್ದರೆ ಈ ಥರ ಫುಲ್ ವಿಡಿಯೋನ ಇಲ್ಲಿ ನೋಡ್ಬೋದು. ಈ ಅಬ್ಸರ್ವೇಷನ್ ಟವರಿಂದ ಡ್ಯಾಮ್ನ ಕಂಪ್ಲೀಟ್ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಕೂಡ ಈ ವ್ಯೂನ ಎಂಜಾಯ್ ಮಾಡಿ. ಈಗ ನಾನು ಆರ್ಚ್ ಡ್ಯಾಮ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಇದನ್ನ ಕಟ್ಟೋದಕ್ಕೆ ಅಂತಾನೆ ಯೂಸ್ ಮಾಡಿರೋ ಕಾಂಕ್ರೀಟ್ನ ಈಸ್ಟ್ ಕೋಸ್ಟಿಂದ ವೆಸ್ಟ್ ಕೋಸ್ಟ್ವರೆಗೂ ಒಂದು ರೋಡ್ ಮಾಡ್ಬೋದು ಅಂತ. ಹಾಗೆ ಈ ಡ್ಯಾಮ್ನ ಕಟ್ಟೋದು ತುಂಬಾ ಕಷ್ಟದ ಕೆಲಸ, ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಯಾಕೆಂದರೆ ಇದು 2 ಕಡೆನೂ ಬರೀ ಬಂಡೆಗಳೇನೇ ಇದೆ, ನೋಡ್ಬೋದು ನೀವಿಲ್ಲಿ. ಸೊ ಈ ಬಂಡೆಗಳಲ್ಲಿ ಡ್ರಿಲ್ ಮಾಡೋದೆಲ್ಲನೂ ಭಾಳನೇ ಕಷ್ಟದ ಕೆಲಸ. ಸೊ ಇದು ಚಾಲೆಂಜಿಂಗ್ ಆಗಿದೆ ಇದರ ಕನ್ಸ್ಟ್ರಕ್ಷನ್ ಬಂದು. ಬಟ್ ಇದು ಇಂಜಿನಿಯರಿಂಗ್ ಮಾರ್ವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇಲ್ಲಿಂದ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ಗ್ರ್ಯಾಂಡ್ ಕ್ಯಾನ್ಯನ್ ವೆಸ್ಟ್ ರಿಮ್. ಇದಕ್ಕೆ ನಾವು ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಆ ಬ್ರಿಡ್ಜ್ ಮೂಲಕನೇ ಪಾಸ್ ಆಗಬೇಕು. ಬಟ್ ಅಲ್ಲಿ ನಾವು ಟ್ರಾವೆಲ್ ಮಾಡಬೇಕಾದ್ರೆ ನಮಗೆ ಈ ಕಡೆ ಡ್ಯಾಮ್ ಎಲ್ಲ ಏನೂ ಕಾಣೋದಿಲ್ಲ. ಮತ್ತು ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ ಇದು ಬಂದು ಕೊಲರಾಡೋ ರಿವರ್ ಇದೇನೆ.
ನೋಡೋದಕ್ಕೆ ಎಷ್ಟು ಚಿಕ್ಕದಾಗಿದೆ ನದಿ, ಇದರಿಂದ ಫ್ಲಡ್ ಎಲ್ಲ ಆಗ್ತಿತ್ತಾ ಅಂತ ಡೌಟ್ ಆಗುತ್ತೆ. ಬಟ್ ನೇಚರ್ನ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ವೆಸ್ಟ್ ರಿಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ಸಸ್ ಎಲ್ಲ ಕಾಣಿಸ್ತಿದೆಯಲ್ಲ, ಇದು ಹೂವರ್ ಡ್ಯಾಮ್ ಟೂರ್ ಅಂತ ಏನಿರುತ್ತೆ ಲಾಸ್ ವೇಗಸಿಂದ, ಅಲ್ಲಿಂದ ಬಂದಿರೋಂಥ ಬಸ್ಸು. ಸೊ ಕಾರಲ್ಲಿ ಬಂದು ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಈ ಥರ ಟೂರ್ ಕೂಡ ತೊಗೋಬೋದು. ಬಟ್ ನಾವು ಕಾರಲ್ಲೇ ಟ್ರಾವೆಲ್ ಮಾಡೋದು ಪ್ರಿಫರ್ ಮಾಡ್ತೀವಿ, ಯಾಕಂದರೆ ನಮ್ಗೆ ಎಲ್ಲಿ ಬೇಕಾದರೂ ಅಲ್ಲಿ ಸ್ಟಾಪ್ ಮಾಡ್ಕೋಬೋದಲ್ಲ ಅಂತ. ಹಾಗೆ ನಮಗೆ ಫ್ಲೆಕ್ಸಿಬಲ್ ಅಂತ ಅನಿಸುತ್ತೆ, ಯಾಕೆಂದರೆ ಜಾನ್ವಿಕನ ಜೊತೆ ನಾವು ಬಸ್ಸಲ್ಲಿ ಅಷ್ಟೊತ್ತು ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಆದರೂ ಆಗ್ಬೋದು, ಯಾಕೆಂದರೆ ಇಲ್ಲಿ ಬಸ್ನಲ್ಲಿ ಓಡಾಡಿ ಅಭ್ಯಾಸ ಇಲ್ವಲ್ಲ. ಸೊ ಹಾಗಾಗಿ ನಾವು ಕಾರಲ್ಲೇ ಹೋಗೋದಕ್ಕೆ ಅಂತ ಚೂಸ್ ಮಾಡಿದ್ವಿ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ನೆವಾಡಾ ಸ್ಟೇಟ್ ಅಂತ ಇದೆ. ನಾನು ಆಗಲೇ ಹೇಳಿದಾಗೆ ಇದೆರಡು ಬಾರ್ಡರಲ್ಲಿ ಮಧ್ಯದಲ್ಲಿರೋಂಥ ಡ್ಯಾಮ್ ಇದು. ಮತ್ತು ಈಗ ನಾವು ಹೋಗ್ತಾ ಇದ್ದೀವಲ್ಲ ಈ ರೋಡು, ಇದು ಬಂದು ನಾನು ಆಗಲೇ ತೋರಿಸಿದ್ನಲ್ಲ ಬ್ರಿಡ್ಜು, ಅದೇ ರೋಡು. ಆನ್ ದಿ ವೇ ಹೋಗ್ತಾ ಈ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಾನು ಜಾನ್ವಿಕಂದು ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡಬೇಕಾದ್ರೆ ತೋರಿಸಿದ್ದೆ. ಅವಳು ತುಂಬಾ ಎಂಜಾಯ್ ಮಾಡಿದ್ಲು, ಅದನ್ನೆಲ್ಲ ನಾವು ತೊಗೊಂಡೋಗಿದ್ದು ಭಾಳನೇ ಹೆಲ್ಪ್ಫುಲ್ ಆಯಿತು. ಇಲ್ಲಿಂದ 2 hours ಡ್ರೈವ್ ಇದ್ದಿದ್ದರಿಂದ ಅವಳು ಎಂಗೇಜಿಂಗ್ ಆಗಿದ್ಲು. ಹೋಗ್ಬೇಕಾದ್ರೆ ಇಲ್ಲಿ ಡಾಲರ್ ಜನರಲ್ ಇದೆ, ಫ್ಯಾಮಿಲಿ ಡಾಲರ್ ಇದೆ. ಏನಾದರೂ ಸ್ಟಾಪ್ ಮಾಡಬೇಕಂದ್ರೆ ಇಲ್ಲೇ ಮಾಡ್ಕೊಂಡು ತಗೋಬೋದು. ಮತ್ತು ಈ ಟೌನ್ ನೋಡ್ತಾ ಇದ್ರೆ ಒಂಥರ ತುಂಬ ಡಿಫ್ರೆಂಟ್ ಆಗಿದೆ, ಬೇರೆ ಎಲ್ಲ US ಅಲ್ಲಿರೋ ಟೌನ್ಸ್ ಥರ ಇಲ್ಲ. ಯಾಕೆಂದರೆ ಇದು ಟ್ರೈಬಲ್ ಏರಿಯಾ ಆಗಿರೋದ್ರಿಂದ ಸ್ವಲ್ಪ ಇನ್ಫ್ಲುಯೆನ್ಸ್ ಇದೆ ಅಂತ ಅನಿಸುತ್ತೆ. ಇಲ್ಲಿಂದಾನೇ ಗ್ರ್ಯಾಂಡ್ ಕ್ಯಾನ್ಯನ್ ಕಾಣಿಸ್ತಾ ಇದೆ. ಸ್ವಲ್ಪ ಇನ್ನೇನು ಹತ್ತಿರ ಹೋಗ್ಬೇಕು ನಾವು, ಇನ್ನು 20 miles ಟ್ರಾವೆಲ್ ಮಾಡಬೇಕು. ಆಲ್ಮೋಸ್ಟ್ 40 kilometers ಹತ್ರ ಆಗುತ್ತೆ. ಮೈಸೂರಿಂದ ಮಂಡ್ಯಕ್ಕೆ ಹೋದಾಗೆ ಅಷ್ಟು ಡಿಸ್ಟೆನ್ಸ್ ಇದೆ. ಈಗ ನಾವು ಗ್ರ್ಯಾಂಡ್ ಕ್ಯಾನ್ಯನ್ ವೆಸ್ಟ್ನ ವಿಸಿಟರ್ ಸೆಂಟರ್ ಎಂಟರ್ ಆಗ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮೆಲ್ಲ ವೆಹಿಕಲ್ಸ್ನ ಇಲ್ಲಿ ಪಾರ್ಕ್ ಮಾಡಬೇಕು. ವೆಸ್ಟ್ ರಿಮ್ ಹತ್ರ ನಮಗೆ ಅವ್ರದ್ದೇ ಶಟಲ್ ಬಸ್ ಇರುತ್ತೆ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಿಸಿಟರ್ ಸೆಂಟರಲ್ಲಿ ನಾವು ಟಿಕೆಟ್ಸ್ನ ತಗೋಬೇಕಾಗತ್ತೆ. ಈ ವೆಸ್ಟ್ ರಿಮ್ಮಲ್ಲಿ ಜನರಲ್ ಅಡ್ಮಿಷನ್ ಅಂತ ಸಪ್ರೇಟ್ ಆಗಿರುತ್ತೆ, ಹಾಗೆಯೇ ಸ್ಕೈ ವಾಕ್ಗೆ ಸಪ್ರೇಟ್ ಅಡ್ಮಿಷನ್ ಇರುತ್ತೆ. ಬಟ್ ಅದನ್ನು ಪ್ಯಾಕೇಜ್ ಆಗಿ ನಾವು ತೊಗೊಂಡಿದ್ದು. ಸೊ ನಮಗೆ ಪರ್ ಪರ್ಸನ್ $65+ ಅಷ್ಟು ಆಯಿತು. ಹಾಗೆ 4 yearsಕ್ಕಿಂತ ಚಿಕ್ಕ ಮಕ್ಕಳಿಗೆ ಫ್ರೀ ಅಡ್ಮಿಷನ್ ಇದೆ. ಈಗ ಬಸ್ಗೆ ಇಲ್ಲಿ ಲೈನ್ ಇದೆ, ಫ್ರೀಕ್ವೆಂಟಾಗಿ 10 minutesಗೆ ಒಂದ್ಸಲ ಈ ಥರ ಬಸ್ಸಸ್ ಎಲ್ಲ ಇದೆ. ಈಗ ಅಲ್ಲಿ ವೆಸ್ಟ್ ರಿಮ್ ಹತ್ರ ನಾವು ಹೋಗ್ತಾ ಇದ್ದೀವಿ. ವೆಸ್ಟ್ ರಿಮ್ ಗ್ರ್ಯಾಂಡ್ ಕ್ಯಾನ್ಯನ್ಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ಅಂತ. ಹಾಗೆಯೇ ಅಲ್ಲಿ ಸ್ಕೈ ವಾಕ್ ಇದೆ. ಮೊಬೈಲು ಕ್ಯಾಮ್ರಾ ಅದೆಲ್ಲ ಅಲೋ ಮಾಡಲ್ಲ, ಪರ್ಸ್ನಲ್ ಐಟಮ್ ಅಲ್ಲ, ಯಾಕೆಂದರೆ ಗ್ಲಾಸ್ ಇರೋದು ಬ್ರಿಡ್ಜು. ಸೊ ಅದು ಸ್ಕ್ರ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಏನು ಪರ್ಸ್ನಲ್ ಐಟಮ್ಸ್ ಬಿಡೋದಿಲ್ಲ. ಸೊ ಅಲ್ಲಿ ಪಿಕ್ಚರ್ಸ್ ತೆಗಿಯೋಕ್ಕಾಗಲ್ಲ. ಸೊ ಇಲ್ಲೇ ನಿಮಗೆಲ್ಲ ನೀಟಾಗಿ ಕಾಣಿಸೋ ಥರ ನಾನು ಇಲ್ಲಿ ಪಿಕ್ಚರ್ಸು ವೀಡಿಯೋಸ್ ಎಲ್ಲ ತೆಗೆದಿದ್ದೀನಿ. ನಿಮಗೂ ತುಂಬ ಖುಷಿ ಕೊಡುತ್ತೆ ವ್ಯೂ. ಮತ್ತು ಅಲ್ಲಿ ಈಗಲ್ ಥರ ಕಾಣಿಸ್ತಾ ಇದೆ ನೋಡಿ, ಈಗಲ್ ಶೇಪ್ ಇದೆ ಅಲ್ಲಿ. ನಾವು ಸ್ಕೈ ವಾಕಿಗೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಇನ್ನೂ ಒಂದು ಪಾಯಿಂಟ್ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದೆಯಲ್ಲ, ಇದೆಲ್ಲ ಹಿಂದಿನ ಕಾಲದಲ್ಲಿ ಅವರು ಹ್ಯೂಲಪೈಡ್ ಟ್ರೈಬ್ ಅಂತ ಏನಿದ್ರು, ಸೊ ಅವರ ಮನೆಗಳು. ಇದಕ್ಕೆ ವಿಕಿಯಪ್ಸ್ ಅಂತ ಕರೀತಾರೆ ಈ ಥರ ಮನೆಗಳಿಗೆ. ಸೊ ಇದರ ಸ್ಪೆಷಾಲಿಟಿ ಏನು ಅಂದರೆ ಇದನ್ನು ಸರ್ಕಲ್ ರೀತಿನಲ್ಲೇ ಇರುತ್ತೆ. ಇದನ್ನು ಒಂದು ಹಟ್ ಥರ ಕಟ್ಟಿದ್ದಾರೆ ನೋಡಿ. ಇಲ್ಲಿ ನವಾಜು ಅಂತ ಇದೆ,
ಇದು 4-6 ಜನನ ಅಕಾಮಡೇಟ್ ಮಾಡೋದಕ್ಕೋಸ್ಕರ ಅಂತ ಈ ಥರ ಇರ್ತಾ ಇತ್ತು. ಸೊ ಇದರ ಒಳಗಡೆ ನೋಡಿದ್ರೆ ಈ ಥರ ಇದೆ. ಸೊ ಇದು 4 to 6 ಪೀಪಲ್ಸ್ನ ಅಕಾಮಡೇಟ್ ಮಾಡ್ತಿತ್ತಂತೆ, ಅದಕ್ಕೆ ಇದರ ಹೆಸರು ಬೇರೆ ಇದೆ. ಅದು ಜಸ್ಟ್ ಒಂದು ಫ್ಯಾಮಿಲಿ ಆಫ್ 3 ಮೆಂಬರ್ಸ್ಗೆ ಅಂತ ಅಂದ್ಬಿಟ್ಟು ಅದು ಫಸ್ಟ್ ತೋರಿಸಿದ್ನಲ್ಲ ಅದು. ಹಾಗೆಯೇ ಇಲ್ಲೊಂದು ಚಿಕ್ಕದಾಗಿ ಒಂದಿದೆ ಇಲ್ಲಿ. ಇದ್ರೊಳಗಡೆ ಬಗ್ಗೆ ಹೋಗೋಕ್ಕೆಲ್ಲ ಆಗೋದಿಲ್ಲ, ಇಲ್ಲಿ ಹೊರಗಡೆಯಿಂದನೇ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ಇನ್ನೊಂದು ದೊಡ್ಡದಾಗಿರೋದಿದೆ, ಇದು ಡೂಮ್ಸ್ ಶೇಪಲ್ಲಿದೆ. ಸೊ ಇದು ಕೂಡ ನವಾಜೋ ಹೋಗನ್ ಅಂತ ಇದೆ. ದಿ ಹೋಗನ್ ಇಸ್ ಬಿಲ್ಡ್ ಯೂಸಿಂಗ್ ನೋ ಮಾಡರ್ನ್ ಟೂಲ್ಸ್. ಸೊ ಇದ್ರ ಒಳಗಡೆ ನೋಡೋಣ ಯಾವ ಥರ ಇದೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇಲ್ಗಡೆ ಎಲ್ಲ ಈ ಥರ ಸೀಲಿಂಗ್ ಓಪನ್ ಇರ್ತಾ ಇತ್ತು. ಅದೇ ಥರದ್ದೇ ಇನ್ನೊಂದು ಇಲ್ಲಿದೆ. ಟ್ರೈಬ್ಸ್ ಎಲ್ಲ ವಾಸ ಮಾಡ್ತಾ ಇದ್ದಿದ್ದು ಈ ರೀತಿ ಮನೆಗಳಲ್ಲಿ. ಒಂಥರ ಆಗಿನ ಕಾಲದಲ್ಲೇ ಅವ್ರಿಗೆ ಏನು ನೆಸೆಸಿಟಿ ರಿಕ್ವೈರ್ಮೆಂಟ್ ಇತ್ತು ಅದರ ತಕ್ಕ ಹಾಗೆ ಅವರು ಮನೆಗಳನ್ನ ಕಟ್ಕೋತಾ ಇದ್ರು. ಇದಕ್ಕೆ ವೆಸ್ಟ್ ರಿಮ್ಗೆ ಜನರಲ್ ಅಡ್ಮಿಷನ್ ಟಿಕೆಟ್ ಅಂತ ಸಪ್ರೇಟ್ ಆಗಿರುತ್ತೆ. ಹಾಗೆಯೇ ಸ್ಕೈ ವಾಕ್ಗೂ ಟಿಕೆಟ್ ಇರುತ್ತೆ. ನಾವು ಸ್ಕೈ ವಾಕ್ಗೆ ಹೋಗೋದಿಲ್ಲ ಅಂದರೆ ಜಸ್ಟ್ ಜನರಲ್ ಅಡ್ಮಿಷನ್ ಟಿಕೆಟ್ ತೊಗೊಂಡು ಹೋಗ್ಬೋದು. ಬಟ್ ವೇಟ್ ಟೈಮ್ ಜಾಸ್ತಿ ಇತ್ತು. ನಾವು ಅಲ್ಲಿ ವಿಸಿಟರ್ ಸೆಂಟರಲ್ಲಿ ಟಿಕೆಟ್ ತೊಗೊಳ್ಬೇಕಾದ್ರೆ ಅವ್ರು ಹೇಳಿದ್ರು 1 hour ವೇಟ್ ಟೈಮ್ ಇದೆ ಅಂತ. ಬಟ್ ಸ್ಟಿಲ್ ನಾವು ಇಷ್ಟು ದೂರ ಬಂದಿದ್ದೀವಲ್ಲ ಅಂದ್ಬಿಟ್ಟು ತೊಗೊಂಡ್ವಿ. ಇಲ್ಲಿ ನೋಡ್ಬೋದು ಇಲ್ಲೆಲ್ಲ ಟ್ರೈಬಲ್ ಪೀಪಲ್ ಅವರೆಲ್ಲ ಏನೇನು ಯೂಸ್ ಮಾಡ್ತಾಯಿದ್ರು ಅದನ್ನೆಲ್ಲ ಇಟ್ಟಿದ್ದಾರೆ. ಮತ್ತು ಈ ಥರ ಲಾಕರ್ಗಳು ಕೊಟ್ಟಿರ್ತಾರೆ, ಅಲ್ಲಿ ನಮ್ಮ ಪರ್ಸ್ನಲ್ ಬಿಲಾಂಗಿಂಗ್ಸ್ನ ಎಲ್ಲನೂ ಇಟ್ಬಿಟ್ಟು ನಾವು ಹೋಗಬೇಕಾಗತ್ತೆ ಸ್ಕೈ ವಾಕ್ಗೆ. ಸೊ ಸ್ಕೈ ವಾಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನಾವು ನೋಡಿಕೊಂಡು ಈಗ ನೆಕ್ಸ್ಟು ಇನ್ನೊಂದು ಪಾಯಿಂಟಿಗೆ ಹೋಗೋಣ ಅಂದ್ಬಿಟ್ಟು ಬಸ್ಗೆ ವೇಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಪಾಯಿಂಟಿಗೆ ಬಂದಿದ್ದೀವಿ, ಇದು ಗುವಾನೋ ಪಾಯಿಂಟ್ ಅಂತ. ಸೊ ಇಲ್ಲಿ 2 ಪಾಯಿಂಟ್ ಇರೋದು. ಸೊ ನಾವು ಈಗ ಇದನ್ನು ಮುಗಿಸ್ಕೊಂಡು ನಮ್ಮ ಬಸ್ಗೆ ಮತ್ತೆ ಹೋಗ್ತಾ ಇದ್ದೀವಿ. ಅಲ್ಲಿ ಬೆಟ್ಟದ ಮೇಲೆ ಹತ್ತಿದ್ರೆ ವ್ಯೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಫೋಟೋಸ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಇಲ್ಲಿ ನೋಡ್ಬೋದು ಹತ್ತಿರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದನ್ನು ನಾವು ನಮ್ಮ ಕಣ್ಣಾರೆ ನೋಡೋದು, ಈವನ್ ಗ್ಲಾಸಸ್ ಕೂಡ ತೆಗೆದ್ಬಿಟ್ಟು ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೋಡ್ಬೋದು ರೋಡಲ್ಲೆಲ್ಲ ಫುಲ್ ಎಷ್ಟು ಕತ್ಲೆ ಆಗೋಗಿದೆ ಆಲ್ರೆಡಿ. ಬಟ್ ಈಗ ಟೈಮ್ ಬಂದು ಇನ್ನೂ 5:10. ಆದರೆ ಈಗ ವಿಂಟರ್ ಆಗಿರೋದ್ರಿಂದ ಬೇಗ ಕತ್ಲೆ ಆಗುತ್ತೆ. ತುಂಬಾ ಟಯರ್ಡ್ ಆಗಿತ್ತು ಒನ್ ಡೇ ಫುಲ್. ಹಾಗೆಯೇ ನಾವು ಬರ್ತಾ ಆನ್ ದಿ ವೇಲಿ ಊಟ ಮಾಡೋದಕ್ಕೆ ಅಂತ ಸ್ಟಾಪ್ ಮಾಡಿದ್ವಿ. ಬಟ್ ನಾನು ಇದನ್ನು ರೆಕಮೆಂಡ್ ಮಾಡಲ್ಲ ಇದರ ಹೆಸರನ್ನು, ಯಾಕೆಂದರೆ ಏನೂ ಚೆನ್ನಾಗಿರಲಿಲ್ಲ. ಹಾಗೆಯೇ ನಾವಲ್ಲಿ ಸ್ಕೈ ವಾಕ್ ಮೇಲೆ ಸ್ವಲ್ಪ ಪಿಕ್ಚರ್ಸ್ ತೊಗೊಂಡ್ವಿ. ಅವರು ಕೂಡ ಸ್ವಲ್ಪ ಡಿಜಿಟಲ್ ಕಾಪೀಸ್ನ ನಮಗೆ ಕೊಡ್ತಾರೆ. ನಾವು ಒಟ್ಟು 6 ಫೋಟೋಸ್ ತೊಗೊಂಡಿದ್ವಿ. ಸೊ ಅದಕ್ಕೆ $50 ಅಷ್ಟು ಚಾರ್ಜ್ ಆಯಿತು. ನಿಮ್ಮೆಲ್ಲರಿಗೂ ಈ ಗ್ರ್ಯಾಂಡ್ ಕ್ಯಾನ್ಯನ್ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿರಿ, ಖುಷಿಯಾಗಿರಿ. ಬಾಯ್.